ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಮ್ಯೂಸಿಕ್ ಚಾನೆಲ್ಗೆ ಎಲ್ಲರಿಗೂ ಸುಸ್ವಾಗತ. ಈ ದಿನ ನಾವು ಜೋಗದ ಸಿರಿ ಬೆಳಕಿನಲ್ಲಿ ಎಂಬ ಭಾವಗೀತೆಯನ್ನ ಕೀಬೋರ್ಡ್ನಲ್ಲಿ ಹೇಗೆ ನುಡಿಸೋದು ಅಂತ ನೋಡೋಣ. ಇನ್ನು ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ಮತ್ತೆ ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಮ್ಮ ಚಾನೆಲ್ನಲ್ಲಿರೋ ಸುಮಾರು ಮುಕ್ಕಾಲು ಭಾಗ ಜನ ಸಂಗೀತಗಾರರು ವಾದ್ಯಗಾರರೇ ಇದ್ದಾರೆ, ಅವ್ರಿಗೆಲ್ಲ ಈ ಗೀತೆ ಗೊತ್ತಿರುತ್ತೆ. ಜೋಗದ ಸಿರಿ ಬೆಳಕಿನಲ್ಲಿ ಈ ಸುಂದರವಾದ ಗೀತೆಯನ್ನ ರಚಿಸಿದವರು ನಿತ್ಯೋತ್ಸವ ಕವಿ ಎಂದೇ ಹೆಸರಾದ ಕೆಎಸ್ ನಿಸ್ಸಾರ್ ಅಹಮದ್ ಅವರು. ಇದು ರೇವತಿ ರಾಗದಲ್ಲಿದೆ. ಅದರ ಸ್ವರಗಳು ಈ ರೀತಿ ಇವೆ. ನಾನು ಸಿ ಶಾರ್ಪ್ ಸ್ಕೇಲ್ ಇದ್ರಿಂದ ಶುರು ಮಾಡ್ತಾ ಇದ್ದೀನಿ, ಸಿ ಶಾರ್ಪ್ ಕೀಯಿಂದ. ಇದು ಪಲ್ಲವಿ, ಇದನ್ನ ಎರಡು ಸಲ ನುಡಿಸ್ಬೇಕು. ಚರಣ ಬರುತ್ತೆ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆ ಪಥ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನ ಮಾನ್ಯದರ್ಯ ಬರಹಗಳು ನಿದೇಗುಲಗಳು ಭಿತ್ತಿಕ ನಿತ್ಯೋತ್ಸವ ತೋರೆ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತೋರೆ ನಿತ್ಯೋತ್ಸವ. ನೆಕ್ಸ್ಟ್ ಎರಡನೇ ಚರಣ ಬರುತ್ತೆ. ನಮಸ್ಕಾರ.